ಶಾಸಕ ಭೈರತಿ ಸುರೇಶ್ ಮೇಲೆ ಪ್ರೀ ಪ್ಲಾನ್ಡ್ ದಾಳಿ. ಸುವರ್ಣ ನ್ಯೂಸ್ಗೆ ಕೈ ಶಾಸಕ ಭೈರತಿ ಸುರೇಶ್ ನೀಡಿದಂತಹ ಮಾಹಿತಿ ಇದು. ಪ್ರೀ ಪ್ಲಾನ್ಡ್ ದಾಳಿ ಎನ್ನುವಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್. ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದಂತಹ ಕೈ ಶಾಸಕ ಭೈರತಿ ಸುರೇಶ್ ಈ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಮ್ಮ ಮನೆ ಹೊರಗೆ ಸುಮಾರು 1 ಗಂಟೆಯಿಂದ ಕಾದಿದ್ದಾನೆ. ನಮ್ಮ ಗನ್ಮ್ಯಾನ್ ಸೆಕ್ಯೂರಿಟಿ ಗಾರ್ಡ್ ಸಹ ವಿಚಾರಿಸಿದ್ದಾರೆ. ಘಟನೆ ನಡೆದ ಮೇಲೆ ಈಗ ಎಲ್ಲರೂ ಈ ಬಗ್ಗೆ ಹೇಳ್ತಿದ್ದಾರೆ. ನಮ್ಮ ಗನ್ಮ್ಯಾನ್ ಸೆಕ್ಯೂರಿಟಿ ಗಾರ್ಡ್ ವಿಚಾರಣೆಯನ್ನ ಕೂಡ ಮಾಡಿದ್ದಾರೆ. ಘಟನೆ ನಡೆದ ಮೇಲೆ ಈಗ ಎಲ್ಲರೂ ಈ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಸುವರ್ಣ ನ್ಯೂಸ್ಗೆ ಕೈ ಶಾಸಕ ಭೈರತಿ ಸುರೇಶ್ ಮಾಹಿತಿಯನ್ನ ನೀಡಿದ್ದಾರೆ. ಹಾಗಾದ್ರೆ ಇದು ಪ್ರೀ ಪ್ಲಾನ್ಡ್ ದಾಳಿ, ಅನ್ನೋದನ್ನ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್ ಅವರೀಗ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ನಮ್ಮ ಮನೆ ಹೊರಗೆ ಸುಮಾರು 1 ಗಂಟೆಯಿಂದ ಕಾದಿದ್ದಾರೆ. ನಮ್ಮ ಗನ್ಮ್ಯಾನ್ ಹಾಗೇನೆ ಸೆಕ್ಯೂರಿಟಿ ಗಾರ್ಡ್ ಸಹ ವಿಚಾರಿಸಿದ್ದಾರೆ. ಘಟನೆ ನಡೆದ ಮೇಲೆ ಈಗ ಎಲ್ಲರೂ ಈ ಬಗ್ಗೆ ಹೇಳ್ತಾ ಇದ್ದಾರೆ ಅಂತ ಸುವರ್ಣ ನ್ಯೂಸ್ಗೆ ಕೈ ಶಾಸಕ ಭೈರತಿ ಸುರೇಶ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹೆಬ್ಬಾಳ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್ ಅವರ ಹತ್ಯೆಗೆ ಸಂಬಂಧಿಸಿದಂತೆ ಈಗ ಸ್ವತಃ ಭೈರತಿ ಸುರೇಶ್ ಅವರೇ ನೀಡಿದಂತಹ ಮಾಹಿತಿ ಇದು. ಪ್ರೀ ಪ್ಲಾನ್ಡ್ ದಾಳಿ ಅಂತ ಹೇಳ್ತಾ ಇದ್ದಾರೆ ಭೈರತಿ ಸುರೇಶ್. ನಮ್ಮ ಮನೆ ಹೊರಗೆ ಸುಮಾರು 1 ಗಂಟೆಯಿಂದ ಯುವಕ ಕಾಯ್ತಾ ಇದ್ದ. ನಮ್ಮ ಗನ್ಮ್ಯಾನ್ ಹಾಗೂ ಸೆಕ್ಯೂರಿಟಿ ಗಾರ್ಡ್ ಸಹ ವಿಚಾರಣೆಯನ್ನ ಮಾಡಿದ್ರು. ಘಟನೆ ನಡೆದ ನಂತರ ಈಗ ಎಲ್ಲರೂ ಕೂಡ ಈ ಬಗ್ಗೆ ಹೇಳ್ತಿದ್ದಾರೆ. ಪ್ರೀ ಪ್ಲಾನ್ಡ್ ಅಟ್ಯಾಕ್ ಅಂತ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್ ಹೇಳ್ತಿದ್ದಾರೆ. ಯಾವುದಕ್ಕೋಸ್ಕರ ಈ ರೀತಿಯಾಗಿ ದಾಳಿ ಮಾಡಲಾಯಿತು ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಇರುವಂತದ್ದು. ಭೈರತಿ ಸುರೇಶ್ ಅವರನ್ನ ಹತ್ಯೆ ಮಾಡುವಂತಹ ಉದ್ದೇಶವಾದ್ರೂ ಏನು? ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್ ಮೇಲೆ ಪ್ರೀ ಪ್ಲಾನ್ಡ್ ದಾಳಿ. ಸುವರ್ಣ ನ್ಯೂಸ್ಗೆ ಕೈ ಶಾಸಕ ಭೈರತಿ ಸುರೇಶ್ ನೀಡಿದಂತಹ ಮಾಹಿತಿ ಇದು. ನಮ್ಮ ಮನೆ ಹೊರಗೆ ಸುಮಾರು 1 ಗಂಟೆಯಿಂದಲೂ ಕೂಡ ಕಾದಿದ್ದಾತ. ನಮ್ಮ ಗನ್ಮ್ಯಾನ್ ಸೆಕ್ಯೂರಿಟಿ ಗಾರ್ಡ್ ಸಹ ವಿಚಾರಣೆಯನ್ನ ಮಾಡಿದ್ರು. ಸುವರ್ಣ ನ್ಯೂಸ್ಗೆ ಕೈ ಶಾಸಕ ಭೈರತಿ ಸುರೇಶ್ ನೀಡಿದಂತಹ ಮಾಹಿತಿ ಇದು. ಈಗಾಗಲೇ ಕೊತ್ತನೂರು ಪೊಲೀಸರಿಂದ ಆರೋಪಿಯ ಬಂಧನ ಕೂಡ ಆಗಿದೆ. ರಾಜಕೀಯ ವಿಚಾರಕ್ಕೆ ನಡೆದ ದಾಳಿ ಅಲ್ಲ ಅನ್ನೋದು ಕೂಡ ತಿಳಿದು ಬರ್ತಾ ಇದೆ. ಶಿವು ಎಂಬಾತ ನನ್ನ ಮೇಲೆ ದಾಳಿಯನ್ನ ನಡೆಸ್ದ ಅಂತ ಕೂಡ ಹೇಳ್ತಾರೆ ಭೈರತಿ ಸುರೇಶ್. ಆರೋಪಿಯನ್ನ ಹಿಡಿಯೋದಿಕ್ಕೆ ಗನ್ಮ್ಯಾನ್ ಕೂಡ ಯತ್ನವನ್ನ ಮಾಡಿದ್ರು. ಕಾರ್ಪೆಂಟರ್ ಕೆಲಸ ಮಾಡ್ತಾ ಇದ್ದ ಈ ಯುವಕ ಶಿವು. ಪರಿಚಯಸ್ಥನಿಂದಲೇ ಭೈರತಿ ಸುರೇಶ್ ಮೇಲೆ ದಾಳಿಯಾಗಿದೆ. ಸುವರ್ಣ ನ್ಯೂಸ್ಗೆ ಕೈ ಶಾಸಕ ಭೈರತಿ ಸುರೇಶ್ ನೀಡಿದಂತಹ ಮಾಹಿತಿ ಪ್ರೀ ಪ್ಲಾನ್ಡ್ ಅಟ್ಯಾಕ್ ಇದು. 1 ಗಂಟೆಯಿಂದಲೂ ಕೂಡ ನಮ್ಮ ಮನೆಯ ಹೊರಗೆ ಆತ ಕಾಯ್ತಾ ಇದ್ದ. ಶಿವು ಎಂಬಾತ ಯುವಕ ಕಾಯ್ತಾ ಇದ್ದ. ನಮ್ಮ ಗನ್ಮ್ಯಾನ್ ಹಾಗೂ ಸೆಕ್ಯೂರಿಟಿ ಗಾರ್ಡ್ ಅನುಮಾನ ಬಂದು ಆತನನ್ನ ವಿಚಾರಣೆ ಮಾಡಿದ್ರು ಅಂತಲೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ ಹೆಬ್ಬಾಳ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್. ಇವಾಗ ಏನಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಶ್ರೀನಿವಾಸ್, ಈಗ ಪ್ರೀ ಪ್ಲಾನ್ಡ್ ಅಟ್ಯಾಕ್ ಅನ್ನೋದನ್ನ ಸ್ವತಃ ಭೈರತಿ ಸುರೇಶ್ ಅವರೇ ಹೇಳ್ತಾ ಇರುವಂತದ್ದು, ಯಾವ ಕಾರಣಕ್ಕೆ, ಏನ್ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅವರು? ಖಂಡಿತವಾಗ್ಲೂ ವೀಣಾ, ಸಾಕಷ್ಟು ಅಂದ್ರೆ ಕಳೆದ 3 ದಿನಗಳಿಂದ ಕೂಡ ಈಗ ಶಿವು ಏನಿದ್ದಾನೆ ಕಾರ್ಪೆಂಟರ್ ಮೂಲಕ ಕಾರ್ಪೆಂಟರ್ ಕೆಲಸ ಮಾಡ್ಕೊಂಡಿರ್ತಾನೆ. ತಮ್ಮ ಅಂದ್ರೆ ಸ್ಥಳೀಯ ಶಾಸಕರೇನಿದ್ದಾರೆ ಭೈರತಿ ಸುರೇಶ್ ಅವರು, ಅವರ ಆ ಕ್ಷೇತ್ರದಲ್ಲಿ ತಕ್ಕಂತದ್ದು ಕೂಡ ಅವರೇ ಒಪ್ಕೊಂಡಿರುವಂತದ್ದು, ಮತ್ತೆ ಅವರು ಇವ್ರು ಗೊತ್ತಿಟ್ಟಿರುವಂತದ್ದು. ಈಗಾಗಲೇ ಕೂಡ ಭೈರತಿ ಸುರೇಶ್ ಅವರು ಯಾವ್ದೋ ಒಂದು ಕೆಲಸ ನಿಮಿತ್ತ ಊರಿಗೆ ಹೋಗಿ ಬರಬೇಕು ಬರೋ ಸಮಯದಲ್ಲಿ ಅವರ ಕಾರನ್ನ ಅಡ್ಡಗಟ್ಟಿ ಈತ ಅವ್ರ ಮೇಲೆ ಅಲ್ಲಿಗೆ ಮುಂದಾಗ್ತಾನೆ. ಏಕಾಏಕಿ ಆ ಒಂದು ಸಂದರ್ಭದಲ್ಲಿ ಅವರ ಭೈರತಿ ಸುರೇಶ್ ಅವರ ಗನ್ಮ್ಯಾನ್ ಮತ್ತೆ ಅವರ ಡ್ರೈವರ್ ಗಳು ಕೂಡ ಆತನನ್ನ ಬಚಾವ್ ಮಾಡಕ್ ಮುಂದಾದಾಗ ಸ್ವಲ್ಪ ಕಾಲು ಕೂಡ ಡ್ಯಾಮೇಜ್ ಆಗಿರುವಂತದ್ದು. ಅದಾದ್ಮೇಲೆ ಈತನನ್ನ ಕೂಡ ಹಿಡಿಯೋಕೆ ಅವರು ಮುಂದಾಗ್ತಾರೆ, ಗನ್ಮ್ಯಾನ್ ಮುಂದಾಗ್ತಾರೆ. ಆ ಸಮಯದಲ್ಲಿ ಈತ ಅಲ್ಲಿಂದ ಎಸ್ಕೇಪ್ ಆಗಕ್ಕೂ ಕೂಡ ಪ್ರಯತ್ನ ಪಡ್ತಾನೆ. ಆ ವೇಳೆಯಲ್ಲಿ ಅವರ ಗನ್ಮ್ಯಾನ್ ಮತ್ತೆ ಡ್ರೈವರ್ ಆತನನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸುವಂತದ್ದು. ಈಗಾಗಲೇ ಕೂಡ ಕೊತ್ತೂರು ಪೊಲೀಸ್ ಠಾಣೆಯಲ್ಲಿ ಶ್ರೀನಿವಾಸ್ ಮತ್ತೆ ಮಾತಾಡ್ತೀನಿ. ಈಗ ಸ್ವತಃ ಹೆಬ್ಬಾಳ ಕಾಂಗ್ರೆಸ್ ಶಾಸಕ ಭೈರತಿ ಸುರೇಶ್ ಅವರೇ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ. ಭೈರತಿ ಸುರೇಶ್ ಅವರೇ ನಮಸ್ಕಾರ. ಎಸ್, ಆ ಸಂಪರ್ಕ ಕಡಿತಗೊಂಡಿದೆ, ಮತ್ತೆ ಅವರನ್ನ ಮಾತನಾಡಿಸುವಂತಹ ಪ್ರಯತ್ನ ಮಾಡ್ತೀವಿ. ಶ್ರೀನಿವಾಸ್, ತಾವ್ ಹೇಳ್ತಾ ಇದ್ರಿ
ಭೈರತಿ ಸುರೇಶ್ ಅವರಿಗೆ ಅನುಮಾನ ಬರೋದಕ್ಕೆ ಏನ್ ಕಾರಣ ಅನ್ನೋದನ್ನ ಮುಂದುವರಿಸಿ. ಎಸ್, ದೃಶ್ಯದಲ್ಲಿ ಗಮನಿಸಬಹುದು, ಇದೇ ಕಾರು, ಭೈರತಿ ಸುರೇಶ್ ಅವರು ಇದ್ದಂಥದ್ದು ಇದೇ ಕಾರು. ಏಕಾಏಕಿ ಬಂದಂತಹ ಯುವಕ ಶಿವು ಭೈರತಿ ಸುರೇಶ್ ಅವರ ಮೇಲೆ ಅಟ್ಯಾಕ್ ಮಾಡ್ತಾನೆ, ದಾಳಿಯನ್ನ ನಡೆಸ್ತಾನೆ. ಈಗಾಗಲೇ ಸುವರ್ಣ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನ ಕೂಡ ಕೊಟ್ಟಿದ್ದಾರೆ ಭೈರತಿ ಸುರೇಶ್ ಅವರು. ಇದು ರಾಜಕೀಯದ ವಿಚಾರಕ್ಕೆ ನಡೆದಂತಹ ದಾಳಿ ಖಂಡಿತವಾಗ್ಲೂ ಕೂಡ ಅಲ್ಲ. ಕಳೆದ 2-3 ದಿನಗಳಿಂದಲೂ ಕೂಡ ಆ ಯುವಕ ಶಿವು ಮನೆಯ ಮುಂದೆನೆ ಓಡಾಡ್ತಾ ಇದ್ದ. ಅದರಲ್ಲೂ ಇವತ್ತು ಮನೆಯ ಹೊರಗಡೆ ಸುಮಾರು 1 ಗಂಟೆಯಿಂದಲೂ ಕೂಡ ಆತ ಕಾಯ್ತಾ ಇದ್ದ. ನಮ್ಮ ಗನ್ಮ್ಯಾನ್ ಹಾಗೂ ಸೆಕ್ಯೂರಿಟಿ ಗಾರ್ಡ್ಗೆ ಅನುಮಾನ ಬಂದು ಆತನನ್ನ ವಿಚಾರಣೆ ಕೂಡ ಮಾಡ್ತಾರೆ ಅನ್ನುವಂತಹ ಮಾಹಿತಿಯನ್ನ ಸುರೇಶ್ ಅವರು ಕೊಟ್ಟಿರುವಂಥದ್ದು. ಇದು ಪ್ರೀ ಪ್ಲಾನ್ಡ್ ಅಟ್ಯಾಕ್ ಅಂತಲೂ ಕೂಡ ಭೈರತಿ ಸುರೇಶ್ ಅವರು ಅನುಮಾನವನ್ನ ವ್ಯಕ್ತಪಡಿಸ್ತಾರೆ. ಪರಿಚಯಸ್ಥನಿಂದಲೇ ಭೈರತಿ ಸುರೇಶ್ ಅವರ ಮೇಲೆ ಅಟ್ಯಾಕ್ ಆಗಿದೆ. ಗನ್ಮ್ಯಾನ್ ಸಮಯ ಪ್ರಜ್ಞೆಯಿಂದ ದೊಡ್ಡ ಅನಾಹುತ ತಪ್ಪಿರುವಂಥದ್ದು. ನನ್ನ ಗನ್ಮ್ಯಾನ್ ಆರೋಪಿಯನ್ನ ಹಿಡಿದ, ಚಾಕು ಹಾಕಲು ಬಂದಿದ್ದ, ನಾನು ಎಸ್ಕೇಪ್ ಆದೆ ಅನ್ನೋದನ್ನು ಕೂಡ ಹೇಳ್ತಾರೆ ಭೈರತಿ ಸುರೇಶ್. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀನಿವಾಸ್, ಇದೀಗ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ಎಸ್ ಶ್ರೀನಿವಾಸ್, ಕಳೆದ 2-3 ದಿನಗಳಿಂದಲೂ ಕೂಡ ಯುವಕ ಶಿವು ಭೈರತಿ ಸುರೇಶ್ ಅವರ ಮನೆಯ ಸುತ್ತಮುತ್ತ ಓಡಾಡ್ತಾ ಇದ್ದ ಅನ್ನುವಂಥದ್ದನ್ನ ಹೇಳಿದ್ರಿ. ಹಾಗಾದ್ರೆ ಆತನ ಬಗ್ಗೆ ಮೊದಲೇ ಅನುಮಾನ ಬಂದಿತ್ತ, ಸೆಕ್ಯೂರಿಟಿ ಗಾರ್ಡ್ಗಾಗಿರ್ಬೋದು ಅಥವಾ ಗನ್ಮ್ಯಾನ್ಗಾಗಿರ್ಬೋದು? ವೀಣಾ, ಖಂಡಿತವಾಗ್ಲೂ ಕೂಡ ಒಬ್ಬ ಶಾಸಕರು ಮತ್ತೆ ಸ್ಥಳೀಯ ಶಾಸಕರ ಅವರ ಮನೆಯ ಭಾಗಕ್ಕೆ ದಿನನಿತ್ಯ ಸಾಕಷ್ಟು ಜನ ಬರ್ತಾರೆ. ತಮ್ಮ ತಮ್ಮ ಕೆಲಸಗಳಿರ್ಬೋದು, ತಮ್ಮ ಏನೋ ಅವರ ಪ್ರಾಬ್ಲಮ್ ಹೇಳ್ಕೊಂಡು ಸಾಕಷ್ಟು ಜನ ಬರ್ತಾರೆ. ಅದರಲ್ಲಿ ಕೆಲವೊಂದಷ್ಟು ಜನರಿಗೆ ಶಾಸಕರು ಯಾವುದೇ ಶಾಸಕರಾಗಿರ್ಬೋದು ಒಂದಷ್ಟು ಸಹಾಯವನ್ನ ಮಾಡಬಹುದು, ಮತ್ತೆ ಒಂದಷ್ಟು ಶಾಸಕರು ಅವ್ರಿಗೆ ಸಹಾಯ ಮಾಡದಂತ ಪರಿಸ್ಥಿತಿ ಕೂಡ ಇರ್ಬೋದು. ಅಂತದೇ ಒಂದು ಘಟನೆ ಈತ ಶಿವು ಕೂಡ ಆಗಿದ್ದು ಅಂತ ಈಗಾಗಲೇ ಬೆನ್ನೊಳಗೆ ಗೊತ್ತಾಗ್ತಂಥದ್ದು. ಯಾವುದೋ ಒಂದು ತಮ್ಮ ಒಂದು ಪ್ರಾಬ್ಲಮ್ ಇಟ್ಕೊಂಡು ಸಾಕಷ್ಟು ದಿನಗಳಿಂದ ಅವ್ರ ಮನೆಗೆ ಅಲಿತಾ ಇದ್ದ. ಆದ್ರೆ ಭೈರತಿ ಸುರೇಶ್ ಅವರು ಅದನ್ನ ಏನು ಸಹಾಯ ಮಾಡಕ್ ಆಗದೆ ಸಂದರ್ಭದಲ್ಲಿ ಈತ ಅವ್ರ ಮೇಲೆ ಈ ರೀತಿ ಹಗೆ ತಿಳ್ಕೊಳ್ಳಕ್ಕೆ ಮುಂದಾಗಿದೆ ಅದನ್ನು ಕೂಡ ಈಗ ಪ್ರಾಥಮಿಕವಾಗಿ ಗೊತ್ತಾಗ್ತಿರುವಂತದ್ದು. ಇವತ್ತು ಅಂದ್ರೆ ಅವರು ಎಲ್ಲ ಹೊರಗಡೆ ಹೋಗಿ ಬರುತ್ತಿದ್ದಲ್ಲಿ ತಮ್ಮ ಪೋಷಕ ಕಾಲದ ಏನ್ ಪಡ್ತಾ ಇರ್ತಾರೆ ಆ ಒಂದು ಟೈಮಲ್ಲಿ ಈತ ಅಡ್ಡಗಟ್ಟಿ ಅವ್ರ ಮೇಲೆ ಏಕಾಏಕಿ ಅಲ್ಲಿಗೆ ಮುಂದಾಗ್ತಾನೆ. ಒಂದು ಚಾಕು ಅಂದ್ರೆ ಹರಿತವಾದ ಚಾಕು ಹಿಡ್ಕೊಂಡು ಅವ್ರ ಮೇಲೆ ಮುಗಿ ಬಿಡಿಸಿದಲ್ಲಿ ಗನ್ಮೇಲೆ ಇರ್ತಾರೆ. ಅವರು ಆತನನ್ನ ಹಿಡಿಯೋಕೆ ಪ್ರಯತ್ನ ಪಡ್ತಾರೆ. ಅದೃಷ್ಟವಶಾತ್ ಅವರು ಭೈರತಿ ಸುರೇಶ್ ಅವರು ಆತನಿಂದ ಬಚಾವಾಗಿರುತ್ತೆ ಕೂಡ ಹೇಳ್ಬೋದು. ಒಂದು ವೇಳೆ ಅವ್ರ ಏನಾದ್ರೂ ಸ್ವಲ್ಪ ಯಾಮಾರಿದ್ರು ಕೂಡ ಅವ್ರ ಜೀವಕ್ಕೆ ಗೊತ್ತಾಗ್ತದೆ ಹೇಳ್ಬೋದು. ಯಾಕಂದ್ರೆ ಒಬ್ಬ ಶಾಸಕರು ಅಂದ್ರೆ ಸಾಕಷ್ಟು ಒಂದ್ ರೀತಿ ಏರಿಯಾಗಳಲ್ಲಿ ಅವ್ರಿಗೆ ಒಂದು ಗೌರವ ಇರುತ್ತೆ, ಒಂದು ರೆಸ್ಪೆಕ್ಟ್ ಇರುತ್ತೆ. ಯಾರು ಕೂಡ ಏಕಾಏಕಿ ಅವ್ರನ್ನ ಕೊಲೆ ಮಾಡೋ ಮಟ್ಟಕ್ಕೆ ಯಾರು ಕೂಡ ಮುಂದಾಗೋದಿರಲ್ಲ. ಯಾಕಂದ್ರೆ ಭೈರತಿ ಸುರೇಶ್ ಅವರು ಕೂಡ ಸಾಕಷ್ಟು ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬಂದಿದ್ದಾರೆ. ರಾಜಕೀಯವಾಗಿ ಅವ್ರಿಗೆ ಯಾವುದೇ ರೀತಿ ದ್ವೇಷಗಳಿದ್ರು ಕೂಡ ಅವ್ರ ಪರ್ಸನಲ್ ಆಗಿ ಯಾವುದೇ ರೀತಿ ದ್ವೇಷ ರಾಜಕಾರಣ ಮಾಡುವಂತಾರಲ್ಲ ಅಂದ್ರೆ ಕೂಡ ಸ್ಥಳೀಯ ಹೇಳುವಂತದ್ದು. ಇವತ್ತು ಶಿವು ಏನಿದ್ದಾನೆ ಅದು ಕೂಡ ಒಬ್ಬ ಕಾರ್ಪೆಂಟರ್, ಸಾಮಾನ್ಯವಾಗಿ ಕಾರ್ಪೆಂಟರ್ ಕೆಲಸ ಮಾಡ್ಕೊಂಡ ಶಿವು ಏಕೈಕ ಒಬ್ಬನೇ ಬರುವಂತದ್ದು, ಅಥವಾ ಯಾರನ್ನು ಕೂಡ ಗುಂಪು ಕೂಡ ಕರ್ಕೊಂಡ್ ಬಂದಿರಲಿಲ್ಲ ಅಂತ ಮಾಹಿತಿ ಸಿಗ್ತಾರಂತದ್ದು. ಒಬ್ಬನೇ ಬಂದ ಸಂದರ್ಭದಲ್ಲಿ ಅವರು ಕೂಡ ಆತನನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ಎಲ್ಲೋ ಒಂದು ರೀತಿ ಸಡನ್ ಆಗಿ ಅವಳೊಂದು ಚಾಕು ತಗದೆ ಹಲ್ಲೆಗೆ ಬಂದ ಸಂದರ್ಭದಲ್ಲಿ ಶ್ರೀನಿವಾಸ್ ಓರ್ವ ಶಾಸಕರ ಮೇಲೇನೆ ಹಲ್ಲೆ ಮಾಡೋದಿಕ್ಕೆ ಶಿವು ಮುಂದಾದ ಅಂತಂದ್ರೆ ಏನಾದ್ರೂ ಕಾರಣ ಇದ್ದೇ ಇರ್ಬೇಕು. ಯಾಕಂತಂದ್ರೆ ಆತನಿಗೆ ಸಹಾಯ ಮಾಡ್ಲಿಲ್ಲ ಸುರೇಶ್ ಅವರು ಅನ್ನೋದಾದ್ರೆ ಏನ್ ಸಹಾಯವನ್ನ ಆತ ನಿರೀಕ್ಷೆ ಮಾಡ್ತಾ ಇದ್ದ, ಏನ್ ಸಮಸ್ಯೆ ಇತ್ತು, ಏನ್ ತೊಂದರೆ ಆಗಿತ್ತು, ಯಾಕೋಸ್ಕರ ಭೈರತಿ ಸುರೇಶ್ ಅವರ ಬಳಿ ಬಂದಿದ್ದ ಶಿವು? ವೀಣಾ, ಈಗಾಗಲೇ ಕೂಡ ಪೊಲೀಸರು ಅದನ್ನೇ ತನಿಖೆ ಮಾಡ್ತಿರುವಂತದ್ದು. ಈಗಾಗಲೇ ಕೂಡ ಒಂದು ಕೇಸ್ ಕೂಡ ರಿಜಿಸ್ಟರ್ ಆಗಿದೆ ಅಂತ, ಅದು ಕೂಡ ಕೊಲೆಗೆ ಯತ್ನ ಅನ್ನೋ ಕೇಸ್ ಅನ್ನು ಕೂಡ ರಿಜಿಸ್ಟರ್ ಮಾಡ್ಕೊಂಡಿರುವಂತದ್ದು. ಶಾಸಕನ್ನೇ ಹಲ್ಲೆ ಅಥವಾ ಕೊಲೆ ಮಾಡಕ್ಕೆ ಅಥವಾ ಹಲ್ಲೆ ಮಾಡಕ್ಕೆ ಮುಂದಾಗ್ತಾನೆ ಅಂದ್ರೆ ಆತನ ಮನಸ್ಥಿತಿಯನ್ನು ಕೂಡ ಗಮನಿಸಬೇಕಾಗುತ್ತೆ. ಆತ ಮಾನಸಿಕವಾಗಿ ಎಷ್ಟು ಸೀಮಿತ ಆಗಿದೆ ಅಂತ ಕೂಡ. ಯಾಕಂದ್ರೆ ಒಂದು ವೇಳೆ ಶಾಸಕರನ್ನ ಹಲ್ಲೆ ಮಾಡೋದಾಗ್ಲಿ ಅಥವಾ ಅವ್ರನ್ನ ಕೊಲೆ ಮಾಡೋದಾಗ್ಲಿ ಮಾಡಿದ್ರೆ ಅದರ ಪರಿಣಾಮ ಯಾವ ರೀತಿ ಇರೋದನ್ನು ಕೂಡ ಯೋಚನೆ ಮಾಡಬೇಕಾಗುತ್ತೆ. ಇವೆಲ್ಲವನ್ನೂ ಕೂಡ ಶಿವ ಯೋಚನೆ ಮಾಡಿದ್ದ ಅಥವಾ ಭೈರತಿ ಸುರೇಶಿಂದ ಆತನಿಗೆ ಏನಾದ್ರೂ ಅನ್ಯಾಯ ಆಗಿದ್ದ, ಅವರಿಂದ ಏನಾದ್ರು ಕೂಡ ಇವನು ತೊಂದರೆಗೆ ಒಳಗಾಗಿದ್ದ ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕಾಗಿರುವಂತದ್ದು. ಗಮನಿಸಬೇಕಾಗಿರುವಂತದ್ದು ಸತ್ಯ. ಈಗ ಅದೇ ಕಾರ್ಯದಲ್ಲಿ ಪೊಲೀಸರು ಕೂಡ ಕಾರ್ಯ ಮಾಡ್ತಿರುವಂತದ್ದು. ಈಗಾಗಲೇ ಕೂಡ ಆತನ ವಶಕ್ಕೆ ಪಡ್ಕೊಂಡು ಸುಮಾರು 2-3 ಗಂಟೆ ಆಗಿರುವಂತದ್ದು. ಸತ್ಯ ಕೊತ್ತನೂರು ಪೊಲೀಸ್ ಠಾಣೆಯಲ್ಲಿ ಆತನ ವಿಚಾರಣೆ ನಡೆಸಿದಂತದ್ದು. ವೀಣಾ, ಎಸ್, ಥ್ಯಾಂಕ್ ಯು ಶ್ರೀನಿವಾಸ್ ತಮ್ಮ ಮಾಹಿತಿಗಾಗಿ.